ಈ ಜಿಲ್ಲೆಗೆ ನೂರ ಇಪ್ಪತ್ತಾರು ಕೋಟಿ ಮಧ್ಯಂತರ ಬೆಳೆ ವಿಮೆ ಬಿಡುಗಡೆ ಆಗಿದೆ ನಿಮಗೆ ಜಮಾ ಆಗಿದೆಯಾ ಹೇಗೆ ಅಂತ ಚೆಕ್ ಮಾಡೋಣ ಬನ್ನಿ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ ಮುಂಗಾರು ಹಂಗಾಮಿನಲ್ಲಿ ತೀವ್ರ ಮಳೆ ಕೊರತೆ ಉಂಟಾಗಿರುವ ಹಿನ್ನೆಲೆಯಲ್ಲಿ ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕು ಸೇರಿದಂತೆ ಹಾವೇರಿ ಜಿಲ್ಲೆಯ ಎಲ್ಲಾ ತಾಲೂಕುಗಳಿಗೆ ಶೇಕಡಾ ಇಪ್ಪತ್ತೈದರಷ್ಟು ಬೆಳೆ ವಿಮೆ ಮಧ್ಯಂತರ ಪರಿಹಾರ ಬಿಡುಗಡೆ ಮಾಡಲಾಗಿದೆ ಅಂತ ಶಾಸಕ ಶ್ರೀನಿವಾಸ್ ಮಾನ್ಯ ತಿಳಿಸಿದ್ದಾರೆ ಹಾವೇರಿ ಜಿಲ್ಲೆಗೆ ನೂರ ಇಪ್ಪತ್ತಾರು ಕೋಟಿ ಬೆಳೆ ವಿಮೆ ಮಧ್ಯಂತರ ಪರಿಹಾರ ಬಿಡುಗಡೆಯಾಗಿದ್ದು ಈಗಾಗಲೇ ರೈತರ ಖಾತೆಗೆ ನಲವತ್ತು ಕೋಟಿ ಜಮೆಯಾಗಿದೆ ಬರ ಪರಿಹಾರ ಶೀಘ್ರದಲ್ಲೇ ಬಿಡುಗಡೆಯಾಗುವ ನಿರೀಕ್ಷೆ ಕೂಡ ಇದೆ ಅದೇ ರೀತಿ ಎಲ್ಲ ಜಿಲ್ಲೆಗಳಲ್ಲೂ ಮಧ್ಯಂತರ ಬೆಳೆ ವಿಮೆ ಜಮಾ ಪ್ರಾರಂಭವಾಗಿದ್ದು ಈ ಕೆಳಗಿನಂತೆ ನಿಮಗೆ ಜಮಾ ಆದ ಮೆಸೇಜ್ ಬರಲಿದೆ ಒಬ್ಬ ರೈತರಿಗೆ ಎಕರೆಗೆ ಮೂರು ಸಾವಿರದ ಎಪ್ಪತ್ತೊಂದು ರೂಪಾಯಿಗಳಂತೆ ಮೂರು ಎಕರೆಗೆ ಒಂಬತ್ತು ಸಾವಿರದ ಎರಡುನೂರ ಹನ್ನೆರಡು ರೂಪಾಯಿ ಜಮಾ ಆಗಿರುವ ಮೆಸೇಜ್ ಈ ಕೆಲಸ ಮಾಡಿದವರಿಗೆ ಮಾತ್ರ ಸಿಗಲಿದೆ ಮಧ್ಯಂತರ ಬೆಳೆ ವಿಮೆ ಬೆಳೆ ಹಾನಿ ಪರಿಹಾರ ಜಮಾ ನಿನ್ನೆಯಿಂದ ಮಧ್ಯಂತರ ಬೆಳೆ ವಿಮೆ ಜಮಾ ಪ್ರಾರಂಭ ಆಗಿದೆ ಕೆಲವು ರೈತರಿಗೆ ಹಣ ಜಮಾ ಆದ ಮೆಸೇಜ್ಗಳು ಬರ್ತಾ ಇದೆ ಎಕರೆಗೆ ಮೂರು ಸಾವಿರದ ಎಪ್ಪತ್ತೊಂದು ರೂಪಾಯಿಗಳಂತೆ ಮೂರು ಎಕರೆಗೆ ಒಂಬತ್ತು ಸಾವಿರದ ಎರಡುನೂರ ಹನ್ನೆರಡು ರೂಪಾಯಿ ಜಮಾ ಆಗಿದೆ ಬೆಳೆ ವಿಮೆ ನೋಂದಣಿಗೆ ಕನಿಷ್ಠ ಬೆಂಬಲ ಬೆಲೆಯಲ್ಲಿ ಕೃಷಿ ಉತ್ಪನ್ನ ಮಾರಾಟ ಮಾಡಲು ಬೆಳೆ ಸಾಲ ಪಡೆಯಲು ಬೆಳೆ ಹಾನಿಗೆ ಪರಿಹಾರ ಪಡೆಯಲು ಹಾಗೂ ಇತರೆ ಸೌಲಭ್ಯ ಪಡೆಯಲು ರೈತರ ಗುರುತಿನ ಸಂಖ್ಯೆ ಕಡ್ಡಾಯ ಆಗಿದೆ ಎಫ್ಐಡಿ ಮಾಡಿಸದ ರೈತರು ಕೂಡಲೇ ಕೃಷಿ ಅಥವಾ ತೋಟಗಾರಿಕಾ ಇಲಾಖೆ ಕಚೇರಿಯಲ್ಲಿ ತಮ್ಮ ಆಧಾರ್ ಕಾರ್ಡ್ ಪಹಣಿ ಬ್ಯಾಂಕ್ ಪಾಸ್ಬುಕ್ ಮೊಬೈಲ್ ಸಂಖ್ಯೆಯೊಂದಿಗೆ ತೆರಳಿ ನೋಂದಣಿ ಮಾಡಿಸಿ ಎಫ್ಐಡಿ ಸಂಖ್ಯೆಯನ್ನು ಪಡಿಬೇಕು ಅಂತ ಅವರು ರೈತರಲ್ಲಿ ಮನವಿ ಮಾಡಿದ್ದಾರೆ ದಾಖಲಿಸಿದ ಜಮೀನಿನ ವಿಸ್ತರಣೆಗಳಿಗೆ ಮಾತ್ರ ಸರ್ಕಾರದ ಪರಿಹಾರ ಸೌಲಭ್ಯ ದೊರೆಯೋದ್ರಿಂದ ರೈತ ತಾವು ಹೊಂದಿರುವ ಎಲ್ಲಾ ಜಮೀನಿನ ಸರ್ವೆ ನಂಬರ್ ವಿಸ್ತೀರ್ಣಗಳನ್ನ ಕೂಡಲೇ ಫ್ರೂಟ್ಸ್ ತಂತ್ರಾಂಶದಲ್ಲಿ ದಾಖಲಿಸಿಕೊಳ್ಬೇಕು ಹೆಚ್ಚಿನ ಮಾಹಿತಿಗಾಗಿ ಸಮೀಪದ ರೈತ ಸಂಪರ್ಕ ಕೇಂದ್ರ ಅಥವಾ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಗೆ ಸಂಪರ್ಕಿಸಬೇಕು ರೈತರು ತಮ್ಮಲ್ಲಿನ ಹೊಲದ ಒಟ್ಟು ವಿಸ್ತೀರ್ಣದ ಮಾಹಿತಿ ಫ್ರೂಟ್ಸ್ ತಂತ್ರಾಂಶದಲ್ಲಿ ದಾಖಲಿಸಿದ್ರೆ ನೇರವಾಗಿ ಅವರ ಬ್ಯಾಂಕ್ ಖಾತೆಗೆ ಪರಿಹಾರ ಜಮಾ ಮಾಡಲು ಸಾಧ್ಯ ಆಗುತ್ತೆ ಅನೇಕ ರೈತರು ಈಗಾಗಲೇ ಬೆಳೆದ ಬೆಳೆ ಹಾಗೂ ಹಾಳಾದ ಮಾಹಿತಿಯನ್ನು ದಾಖಲಿಸಿದ್ದಾರೆ ಆದರೆ ತಮ್ಮಲ್ಲಿರುವ ಹೊಲದ ವಿಸ್ತೀರ್ಣದ ಮಾಹಿತಿಯನ್ನು ನೀಡಿಲ್ಲ ಇದರಿಂದ ಬರ ಪರಿಹಾರ ನೀಡಲು ತೊಡಕಾಗುತ್ತೆ ರೈತರು ಕೂಡ ಕಾಳಜಿ ವಹಿಸಿ ಮಾಹಿತಿ ದಾಖಲಿಸಿದ್ರೆ ಬೆಳೆ ವಿಮೆ ಹಾಗೂ ಬೆಳೆ ಹಾನಿ ಪರಿಹಾರ ಜಮಾ ಆಗಲಿದೆ